Seriously, touch my hands. They're cold, man. Oh my God, I'm so happy. I mean, it's beautiful. Trust me. You see it on TV. You think of it that you'll get it one day. But when you actually receive in your hand, it's completely amazing feeling. It's something like a mother who delivers a child, you know. When you see your baby, I feel like the baby in my hand. ಅತ್ಯುತ್ತಮ ಉದಯೋನ್ಮುಖ ನಟ ಕನ್ನಡ ಈ ಪ್ರಶಸ್ತಿಯನ್ನು ಕೊಡೋದಕ್ಕೆ ವೇದಿಕೆ ಮೇಲೆ ಬರ್ತಾ ಇದ್ದಾರೆ ನಂದಿನಿ ರೆಡ್ಡಿ ಮತ್ತು ಪೂಜಾ ಗಾಂಧಿ. ಪ್ಲೀಸ್ ವೆಲ್ಕಮ್ ದ ಧ್ರುವ. ದಯವಿಟ್ಟು ಸ್ಟೇಜ್ ಮೇಲೆ ಬಂದ್ಬಿಡಿ. ಬಂದಿರೋ ಎಲ್ಲ ಹಿರಿಯರಿಗೂ, ನನ್ನ ಅಣ್ಣ ತಮ್ಮಂದಿರಿಗೂ, ನನ್ನ ಅಕ್ಕ ತಂಗಿರಿಗೂ ಹಾಗೂ ಎಲ್ಲ ತಾಯಂದಿರಿಗೂ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಧ್ರುವ ಸರ್ಜಾ ಅಂತ. ಅದ್ದೂರಿ ನಂದು ಮೊದಲನೇ ಚಿತ್ರ. ಆ ಚಿತ್ರದಿಂದ ತುಂಬ ಜನದ ಶ್ರಮ ಇದೆ. ಎಲ್ಲದಕ್ಕಿಂತ ನಮ್ಮ ಕನ್ನಡ ಜನಗಳ ಆಶೀರ್ವಾದ ಇದೆ. ಶ್ರಮ ಅಂತ ಹೇಳೋಕೆ ಹೋದರೆ ನಮ್ಮ ಡೈರೆಕ್ಟರ್ ಎ ಪಿ ಅರ್ಜುನ್ ಆಗಿರ್ಬೋದು, ರವಿ ವರ್ಮ ಆಗಿರ್ಬೋದು, ಇಮ್ರಾನ್ ಸರ್ ಆಗಿರ್ಬೋದು, ದೀಪೋ ಸರು, ಇಡೀ ಟೆಕ್ನಿಷಿಯನ್ಸ್ಗೆ ಮತ್ತು ಮೇಕಪ್ ಮೆನ್ ಡಿಪಾರ್ಟ್ಮೆಂಟ್ಗೆ, ಲೈಟ್ ಬಾಯ್ಸ್ಗೆ, ಎಲ್ಲರಿಗೂ ಹೋಗುತ್ತೆ ಕ್ರೆಡಿಟ್ಸು. ನೀವೆಲ್ಲರೂ ಬೆವರು ಸುರಿಸಿದ್ದಕ್ಕೆ ಇವತ್ತು ಧ್ರುವ ಈ ಸೈಮಾ ಅವಾರ್ಡ್ನ ಇಟ್ಕೊಂಡಿದ್ದಾನೆ. ಥ್ಯಾಂಕ್ ಯು ಸೈಮಾ ಅವಾರ್ಡ್ಸ್. ಲಾಸ್ಟ್ ಬಟ್ ನಾಟ್ ಎಟ್ ಆಲ್ ದಿ ಲೀಸ್ಟ್, ನನ್ನ ಗಾಡ್ ಫಾದರ್ ನಮ್ಮ ಅಂಕಲ್ ಅರ್ಜುನ್ ಸರ್ಜಾ. ಎಲ್ಲ ಇದ್ರು ಸದಾ ಆಶೀರ್ವಾದ ಮಾಡ್ತಾಯಿರೋ ಕಿಶೋರ್ ಅಂಕಲು, ಎಲ್ಲರನ್ನೂ ನೆನೆಸ್ಕೊತಾ ಇದ್ದೀನಿ. ಆ್ಯಂಡ್ ಮೈ ಲವ್ಲಿ ಬ್ರದರ್ ಚಿರು. ಇಮ್ರಾನ್ ಸರ್ ಇಲ್ಲಿ ಬರೋದಕ್ಕಿಂತ ಮುಂಚೆ ಧ್ರುವ ಡೈಲಾಗ್ ಹೊಡಿ ಅಂತ ಹೇಳಿದ್ರು. ಸೊ ದೊಡ್ಡದೊಡಿಲ್ಲ ಚಿಕ್ಕದೊಡಿಲ್ಲ ಸರ್, ಇರೋ 24 ಗಂಟೆಯಲ್ಲಿ ಹುಡುಗರು, ಅವ್ರ ಅಪ್ಪ ಅಮ್ಮ ಅಜ್ಜಿ ತಾತ ಫ್ರೆಂಡ್ಸು ಕೆಲಸ ಇವೆಲ್ಲ ಬಿಟ್ಟು ನಿಮಗೆ, ನಿಮ್ಮ ಪ್ರೀತಿಗೆ, ನಿಮ್ಮ ಪ್ರೀತಿಸೋಕೆ ಅಂತಲೇ 4-5 ಅವರ್ ಎತ್ತಿಟ್ಟಿರ್ತಾರೆ. ಅವ್ರು ಮಲಗೋದ್ರಲ್ಲಿ 1/2 ಗಂಟೆ ಹೆಚ್ಚು ಕಮ್ಮಿ ಆಗ್ಬೋದು ರೀ, ಆದರೆ ನಿಮಗೆ ಅಂತ ಎತ್ತಿಟ್ಟಿರ್ತಾರಲ್ಲ 4-5 ಅವರು, ಅದರಲ್ಲಿ 1 ಸೆಕೆಂಡ್ ಹೆಚ್ಚು ಕಮ್ಮಿ ಆಗಲ್ಲ ರೀ. ಹುಡುಗರು ಆರ್ಟೆ ಹಂಗೆ ರೀ, ಬಾಗ್ಲಲ್ಲಿ ನಿಂತ್ಕೊಂಡು ಪ್ರೀತಿ ಮಾಡಿದ್ರೆ ಗೊತ್ತಾಗಲ್ಲ, ಒಳಗೆ ಉಳಿಬೇಕು. ಆ್ಯಂಡ್ ನಮ್ಮ ರಾಧಿಕಾ ಪಂಡಿತ್ ಅವರು ನನಗೆ ತುಂಬ ಎನ್ಕರೇಜ್ ಮಾಡಿದರೆ, ಹೊಸಬಾ ಅಂತಲೂ ನೋಡಿಲ್ಲ, ಎಷ್ಟೇ ಸರಿ ಆದರೂ ಮಾನಿಟರ್ ಮಾಡ್ತಾಯಿದ್ರು. ಮತ್ತು ನಮ್ಮ ಪ್ರೊಡ್ಯೂಸರ್ ಸಿ ಎಮ್ ಆರ್ ಶಂಕರ್ ರೆಡ್ಡಿ ಮತ್ತು ಬೆಂಚಿಕ್ ಸ್ವಾಮಿ, ಎಲ್ಲರೂ ನೆನೆಸ್ಕೊತಾ ಇದ್ದೀನಿ. ಥ್ಯಾಂಕ್ ಯು ಸೋ ಮಚ್. ಜಯ ಆಂಜನೇಯ. ಸೊ ನೋಡಿ, ನನ್ನ ಬಾಯ್ ಹರಕೆಯಿಂದ ಅವಾರ್ಡ್ ಸಿಕ್ಕಿದೆ. ಎಲ್ಲಿ ಪಾರ್ಟಿ? ಅಂದ್ರೆ ನೆಕ್ಸ್ಟ್ ಮೂವಿಗೆ ಆರ್ ಎಸ್ ರೀ. ಖಂಡಿತ ಇದು ಪಾರ್ಟಿ ಕೊಟ್ಟರೆ ಡಬಲ್ ಹರ್ಸದೆ. ನೋಡುವ ನೋಡುವ.